guys, welcome back to my channel. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂದ್ರೆ ನಾನು ತಗೊಂಡಿರೋ ಕೋರ್ಸ್ ACCA ಬಗ್ಗೆ ಸ್ವಲ್ಪ ಜನ ಕೇಳಿದ್ರಿ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೆಲವೊಂದು ಕ್ವೆಶನ್ಸ್ ಕೂಡ ಇತ್ತು, ಅದನ್ನು ಕೂಡ ಆನ್ಸರ್ ಮಾಡೋಣ ಅಂತ. ಸೊ ಕಂಬೈಂಡ್ ವಿಡಿಯೋ ACCA ಇನ್ಫಾರ್ಮೇಶನ್ ಆ್ಯಂಡ್ ಫ್ಯೂ ಕ್ವೆಶನ್ಸ್ ಕೂಡ ಇವತ್ತು ಆನ್ಸರ್ ಮಾಡ್ತೀನಿ. ಸೊ ಲೆಟ್ಸ್ ಗೆಟ್ ಸ್ಟಾರ್ಟ್ ವಿತ್ ಟುಡೇಸ್ ವಿಡಿಯೋ. ಸೊ ಫಸ್ಟು ACCA ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ACCA ಅಂದರೆ ಏನು? ACCA ಫಸ್ಟ್ ನಾನು ಫುಲ್ ಫಾರ್ಮ್ ಹೇಳ್ತಾ ಇದ್ದೀನಿ, ಅಸೋಸಿಯೇಷನ್ ಆಫ್ ಚಾರ್ಟೆಡ್ ಸರ್ಟಿಫೈಡ್ ಅಕೌಂಟೆಂಟ್ಸ್ ಅಂತ. ಇದು ACCA ಫುಲ್ ಫಾರ್ಮ್. ACCAನ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಇಟ್ಸ್ ನಥಿಂಗ್ ಬಟ್ ಗ್ಲೋಬಲ್ CA. ಗ್ಲೋಬಲ್ ಅಂದರೆ ಇವಾಗ ACCA ಬಂದು 180+ ಕಂಟ್ರೀಸಲ್ಲಿ ನೋನ್ ಆಗಿರುವಂಥದ್ದು. 180+ ಕಂಟ್ರೀಸಲ್ಲಿ ACCA ಅನ್ನೋದಿದೆ. ಇವಾಗ ACCA ಮಾಡಿರೋರು ಮತ್ತು CA ಮಾಡಿರೋರು ಇಬ್ಬರು ಈಕ್ವಲ್ ಲೆವೆಲು. ACCA ಇಸ್ ನಥಿಂಗ್ ಬಟ್ ಗ್ಲೋಬಲ್ CA. ಇದು ಸ್ವಲ್ಪ ಇಂಡಿಯನ್ CA ಅಷ್ಟೇ ಡಿಫರೆನ್ಸ್ ಇರೋದು ACCAಗೆ ಮತ್ತು CAಗೆ. ಸೊ ನೆಕ್ಸ್ಟು ACCA ಎಲಿಜಿಬಿಲಿಟಿ ಬಗ್ಗೆ ಹೇಳೋದಾದರೆ, ACCA ಒಂದೇ ಪ್ರೊಫೆಷ್ನಲ್ ಕೋರ್ಸ್ ಇರೋದು. ಅದು 10th ಗ್ರೇಡ್ ಆದಮೇಲೆ ACCAನ ನೀವು ತೊಗೊಳ್ಬೋದು. ಇದು 10th ಆದಮೇಲೆ ನೀವು ಏನು ಓದಿದ್ರು ಪರವಾಗಿಲ್ಲ. ಇವನ್ ಇಫ್ ಯು ಆರ್ ಸೈನ್ಸ್ ಸ್ಟೂಡೆಂಟ್, ಸೈನ್ಸ್ ಬ್ಯಾಕ್ಗ್ರೌಂಡ್ ಇಂದ ಇದ್ರೂ ಅಥವಾ ನೀವು ಆಲ್ರೆಡಿ CA ಆಗಿದ್ರು, ತಿರ್ಗಾ ACCA ಮಾಡ್ಬೋದು. ಸೊ ಗ್ರೇಡ್ 10 ಆದಮೇಲೆ ಎಲಿಜಿಬಿಲಿಟಿ ಎಲ್ರಿಗೂ ಇರುತ್ತೆ. ಸೊ ದಟ್ಸ್ ದ ಬೆಸ್ಟ್ ಪಾರ್ಟ್ ಆಫ್ ACCA. ಆ್ಯಂಡ್ ದೆನ್ ನೆಕ್ಸ್ಟ್ ACCA ಎಕ್ಸಾಮ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡೋಣ. ಸೊ ಗೈಸ್, ACCA ಎಕ್ಸಾಮ್ ಸ್ಟ್ರಕ್ಚರ್ ಏನು ಅಂತ ಹೇಳಿದ್ರೆ, ಟೋಟಲ್ ACCAಯಲ್ಲಿ 13 ಪೇಪರ್ಸ್ ನೀವು ಕೊಡಬೇಕಾಗತ್ತೆ. ಅದು 3 ಲೆವೆಲ್ಗೆ ಡಿವೈಡ್ ಆಗುತ್ತೆ. ಆ 13 ಪೇಪರ್ಸು 3 ಲೆವೆಲ್ಗೆ. ಫಸ್ಟ್ ಒನ್ ಬಂದ್ಬಿಟ್ಟು ನಾಲೆಜ್ ಲೆವೆಲ್, ಸ್ಕಿಲ್ ಲೆವೆಲ್ ಆ್ಯಂಡ್ ಪ್ರೊಫೆಷ್ನಲ್ ಲೆವೆಲ್ಲು. ಸೊ ಈ ಎಕ್ಸಾಮ್ಸ್ನೆಲ್ಲ ನೀವು ಕ್ವಾರ್ಟರ್ಲಿ ಅಂದರೆ 3 ತಿಂಗ್ಳಿಗೆ ಒಂದ್ಸತಿ ತೊಗೊಳ್ಳುವಂಥ ಎಕ್ಸಾಮ್ಸ್ ಇದು ಆ್ಯಾವ್ರೇಜ್ ಆಗಿ. ಆಮೇಲೆ ACCA ಡ್ಯುರೇಷನ್ ಬಂದು ನೀವು ಮಾಡಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ 2.5 ಇಯರ್ಸಿಂದ 3 ಇಯರ್ಸ್ ತನಕ ಹಿಡಿಯುತ್ತೆ ಆ್ಯಾವ್ರೇಜ್ ಆಗಿ. ಅಷ್ಟು 2.5 ವರ್ಷದಿಂದ 3 ವರ್ಷದಲ್ಲಿ ನೀವು ACCA ಫುಲ್ ಕಂಪ್ಲೀಟ್ ಮಾಡ್ಕೋಬೋದು. ನಾನು ಆವಾಗಲೇ ಹೇಳಿದ್ನಲ್ಲ, 3 ಲೆವೆಲ್ಸ್ ಇರುತ್ತೆ ACCA ಎಕ್ಸಾಮಲ್ಲಿ ಅಂತ. ಸೊ ಫಸ್ಟ್ ಲೆವೆಲ್ ಬಗ್ಗೆ ಮಾತಾಡೋದಾದರೆ ನಾಲೆಜ್ ಲೆವೆಲ್ಲು, ಅದರೊಳಗೆ 4 ಪೇಪರ್ಸ್ ಇರುತ್ತೆ. ಅದನ್ನ ಫಸ್ಟ್ 4 ಪೇಪರ್ಸ್ ಅದು. ಆಮೇಲೆ ಅದನ್ನು ಆನ್ ಡಿಮ್ಯಾಂಡ್ ಎಕ್ಸಾಮ್ ಅಂತ ಕೂಡ ಕರೀತಾರೆ. ಬಿಕಾಸ್ ನೀವು 365 ಡೇಸಲ್ಲಿ ಯಾವತ್ತಿಗೆ ಬೇಕಾದರೂ ನೀವು ಎಕ್ಸಾಮ್ಸ್ನ ಕೊಡ್ಬೋದು ಸಪ್ರೇಟ್ ಆಗೇ. 4 ಒಟ್ಟಿಗೆ ಕೊಡಬೇಕು ಅಂತಲೂ ಏನಿಲ್ಲ. ಯಾವಾಗ ಬೇಕೋ ಅವಾಗ ನೀವು ಡಿಮ್ಯಾಂಡ್ ಮಾಡಿ ಎಕ್ಸಾಮ್ ಬರಿಬೋದು. ಇವಾಗ ಒಂದು ಪೇಪರ್ಗೆ ನೀವು ಪ್ರಿಪೇರ್ ಆಗಿದ್ದೀರಾ ಅಂತ ಹೇಳಿದ್ರೆ, ಜಸ್ಟ್ ನೀವು ನಾನು ಎಕ್ಸಾಮ್ ಕೊಡ್ತೀನಿ ಅಂತ ತಿಳಿಸಿದ್ರೆ ಸಾಕು. ಸೊ ನೆಕ್ಸ್ಟ್ ಡೇನೇ ನೀವು ಎಕ್ಸಾಮ್ ತೊಗೋಬೋದು. 365 ಡೇಸಲ್ಲಿ ಯಾವಾಗ ಬೇಕಾದ್ರೂ ಎಕ್ಸಾಮ್ ತೊಗೊಳ್ಬೋದು. ಅದು ಬರೀ ನಾಲೆಜ್ ಲೆವೆಲಲ್ಲಿ. ಅದರೊಳಗೆ ಯಾವ್ಯಾವ ಪೇಪರ್ಸ್ ಇರುತ್ತೆ ಅಂತ ಹೇಳಿದ್ರೆ, ಬಿಸ್ನೆಸ್ ಆ್ಯಂಡ್ ಟೆಕ್ನಾಲಜಿ ಪೇಪರ್ ಇರುತ್ತೆ, ಆ್ಯಂಡ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್, ಫೈನಾನ್ಷಿಯಲ್ ಅಕೌಂಟಿಂಗ್, ಕಾರ್ಪೊರೇಟ್ ಆ್ಯಂಡ್ ಬಿಸ್ನೆಸ್ ಲಾ. ಈ 4 ಪೇಪರ್ ಫಸ್ಟ್ ಲೆವೆಲಲ್ಲಿ ಇರುತ್ತೆ. ಇವಾಗ ಒಂದು ಪೇಪರ್ ಓದೋಕ್ಕೆ ನೀವು ಒಂದು 2 ಮಂತ್ಸ್ ಆ್ಯಾವ್ರೇಜ್ ಅಂತ ತೊಗೊಳ್ಳೋಣ. ಒಂದು ಪೇಪರ್, ಫಸ್ಟ್ ಪೇಪರ್ ತೊಗೊಂಡಿರ್ತೀರ ನೀವು, ಅದು 2 ಮಂತ್ಸ್ ಆಗುತ್ತೆ ನಿಮ್ಗೆ ಓದೋಕ್ಕೆ. ಓದಾಗಿದ ತಕ್ಷಣ ಒಂದು ಎಕ್ಸಾಮ್ ಸೆಂಟರ್ ಅಥವಾ ಅದೊಂದು ಕಾಲ್ ಸೆಂಟರ್ ಇರುತ್ತೆ ಎಕ್ಸಾಮ್ಸ್ಗೆ. ನೀವು ಯಾವಾಗ ರೆಡಿ ಅಂತ ಹೇಳಿರ್ತೀರೋ ಅವಾಗ ಅವರು ಎಕ್ಸಾಮ್ ಕೊಡೋದಕ್ಕೆ ಅವರು ಕೂಡ ರೆಡಿ ಆಗ್ತಾರೆ. ಸೊ ಅವ್ರಿಗೊಂದು ಕಾಲ್ ಮಾಡಿಬಿಟ್ಟು ನಾವು ರೆಡಿ ಇದ್ದೀವಿ ಎಕ್ಸಾಮ್ ಕೊಡೋಕ್ಕೆ ಅಂತ ಹೇಳಿದ್ರೆ ಸಾಕು, ಅವ್ರು ಒಂದು ಡೇ ಮತ್ತು ಟೈಮ್ ಕೊಡ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ನೀವು ಎಕ್ಸಾಮ್ ಬರಿಬೋದು. ಎಕ್ಸಾಮ್ ಅಂದರೆ 2 ಅವರ್ಸ್ ಇರುತ್ತೆ, ಆ್ಯಂಡ್ ನೋ ನೆಗೆಟಿವ್ ಮಾರ್ಕಿಂಗ್, ಬರೀ MCQs ಇರುತ್ತೆ. ಯಾ, ನೆಕ್ಸ್ಟ್ ಸೆಕೆಂಡ್ ಲೆವೆಲ್ ಬಗ್ಗೆ ಮಾತಾಡೋದಾದರೆ, ನೆಕ್ಸ್ಟ್ ಬಂದು ಸ್ಕಿಲ್ ಲೆವೆಲ್. ಈ ಲೆವೆಲಲ್ಲಿ ಯಾವ್ಯಾವ ಪೇಪರ್ ಇರುತ್ತೆ ಅಂತ ಹೇಳಿದ್ರೆ, ಪರ್ಫಾರ್ಮೆನ್ಸ್ ಮ್ಯಾನೇಜ್ಮೆಂಟ್, ಟ್ಯಾಕ್ಸೇಷನ್, ಫೈನಾನ್ಷಿಯಲ್ ರಿಪೋರ್ಟಿಂಗ್, ಆಡಿಟ್ ಆ್ಯಂಡ್ ಅಶ್ಯೂರೆನ್ಸ್, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಈ 5 ಪೇಪರ್ ಇರುತ್ತೆ. ಅವಾಗಲೇ ನೀವು ಫಸ್ಟ್ ಲೆವೆಲಲ್ಲಿ 4 ಪೇಪರ್ಸ್ ಕ್ಲಿಯರ್ ಮಾಡಿರ್ತೀರ, ಆ್ಯಂಡ್ ದೆನ್ ನೆಕ್ಸ್ಟ್ ಈ ಲೆವೆಲಲ್ಲಿ 5 ಪೇಪರ್ಸ್ ನೀವು ಕ್ಲಿಯರ್ ಮಾಡಬೇಕಾಗತ್ತೆ. ಇದು ಫಸ್ಟ್ ಲೆವೆಲಲ್ಲಿ ಇತ್ತಲ್ಲ ಆನ್ ಡಿಮ್ಯಾಂಡ್ ಎಕ್ಸಾಮ್, ನಿಮ್ಗೆ ಯಾವಾಗ ಬೇಕೋ ಅವಾಗ ಎಕ್ಸಾಮ್ ಬರೀದು, ಆ ಥರ ಎಲ್ಲ ಇದು. ಈ ಎಕ್ಸಾಮ್ಸ್ ಬಂದು ವರ್ಷಕ್ಕೆ 3 ಸತಿ ನೀವು ಕಟ್ಬೋದು. ಯಾವಾಗ ಯಾವಾಗ ಅಂದರೆ ಮಾರ್ಚ್, ಜೂನ್, ಸೆಪ್ಟೆಂಬರ್ ಆ್ಯಂಡ್ ಡಿಸೆಂಬರ್, ಈ 4 ತಿಂಗಳಲ್ಲಿ ನೀವು ಎಕ್ಸಾಮ್ನ ಕಟ್ಬೋದು. ಇದು ಬಂದು ಸ್ಕಿಲ್ ಲೆವೆಲಲ್ಲಿ, ಸೆಕೆಂಡ್ ಲೆವೆಲಲ್ಲಿ. ಆ್ಯಂಡ್ ಕಮಿಂಗ್ ಟು ದ ನೆಕ್ಸ್ಟ್ ಲೆವೆಲ್, ಪ್ರೊಫೆಷ್ನಲ್ ಲೆವೆಲ್. ನೆಕ್ಸ್ಟ್
ನೆಕ್ಸ್ಟ್ ಪ್ರೊಫೆಷ್ನಲ್ ಲೆವೆಲಲ್ಲಿ ಯಾವ್ಯಾವ ಪೇಪರ್ಸ್ ಇದೆ ಅಂತ ಹೇಳಿದ್ರೆ ಎಸೆನ್ಷಿಯಲ್ಸ್ ಅಂತ ಇದೆ. ಹಂಗಂದ್ರೆ ಈ ಪೇಪರ್ನ ನೀವು ಕೊಡಲೇಬೇಕು ಅಂತ, ಆ ಥರದಲ್ಲಿ ಎರಡು ಪೇಪರ್ ಇದೆ. ಮತ್ತು ಆಪ್ಷನಲ್ಲಿ ನಿಮಗೆ 4 ಪೇಪರ್ಸ್ ಎಕ್ಸ್ಟ್ರಾ ಇರುತ್ತೆ, ಅದರೊಳಗೆ ನೀವು ಯಾವ್ದಾದ್ರು 2 ಚೂಸ್ ಮಾಡಿ ಬರಬೇಕು. ಅವಾಗ ಟೋಟಲ್ 4 ಆಗುತ್ತೆ. ಫಸ್ಟ್ ಲೆವೆಲಲ್ಲಿ 4, 4, 4, 8 ಆಗುತ್ತೆ. ಆಮೇಲೆ ಸೆಕೆಂಡ್ ಲೆವೆಲಲ್ಲಿ 5. ಸೊ 8, 5, 13 ಪೇಪರ್ಸ್ ಆಗುತ್ತೆ. ಇದ್ರೊಳಗೆ ಬಂದು ಕೊಡಲೇಬೇಕಾದಂಥ ಎಕ್ಸಾಮ್ಸ್ ಪ್ರೊಫೆಷ್ನಲ್ ಲೆವೆಲಲ್ಲಿ ಬಂದು ಸ್ಟ್ರಾಟಜಿಕ್ ಬಿಸ್ನೆಸ್ ಲೀಡರ್, ಸ್ಟ್ರಾಟಜಿಕ್ ಬಿಸ್ನೆಸ್ ರಿಪೋರ್ಟಿಂಗ್, ಇವೆರಡು ಪೇಪರ್ ನೀವು ಕೊಡಲೇಬೇಕು. ದೆನ್ ಆಪ್ಷನ್ಸಲ್ಲಿ ನಿಮಗೆ ಇದರೊಳಗೆ ನೀವು ಯಾವ್ದಾದ್ರು 2 ಚೂಸ್ ಮಾಡಿ ಬರಿಬೇಕಾಗತ್ತೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ ಅಡ್ವಾನ್ಸ್ಡ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಅಡ್ವಾನ್ಸ್ಡ್ ಪರ್ಫಾರ್ಮೆನ್ಸ್ ಮ್ಯಾನೇಜ್ಮೆಂಟ್, ಅಡ್ವಾನ್ಸ್ಡ್ ಟ್ಯಾಕ್ಸೇಷನ್, ಅಡ್ವಾನ್ಸ್ಡ್ ಆಡಿಟ್ ಅಂಡ್ ಅಶ್ಯೂರೆನ್ಸ್. ಇಷ್ಟು ಆಪ್ಷನ್ಸ್ ಎಲ್ಲ ಇರುತ್ತೆ ನಿಮಗೆ. ಮತ್ತು ನಿಮಗೆ ಎಲ್ಲ ಪೇಪರ್ಸು ಒಂದೇ ಸತಿ, ಇವಾಗ ಫಸ್ಟ್ ಲೆವೆಲ್ ನೀವು ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ 4 ಪೇಪರು ಒಟ್ಟಿಗೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಆರಾಮಾಗಿ 1 ಪೇಪರ್ ಆದರೂ ಕೊಡ್ಬೋದು, 2 ಪೇಪರ್ ಆದರೂ ಕೊಡ್ಬೋದು, ಒಟ್ಟಿಗೆ 4 ಪೇಪರ್ ಕೊಡ್ಬೋದು, ಇಲ್ಲ ನೆಕ್ಸ್ಟ್ ಲೆವೆಲ್ ಸೇರ್ಕೊಡ್ಬೋದು. ಆ ಥರ ನಿಮ್ಗೆ ಯಾವಾಗ ಎಷ್ಟು ಪೇಪರ್ ಬೇಕೋ, ನೀವು ಎಷ್ಟಕ್ಕೆ ಪ್ರಿಪೇರ್ ಆಗಿರ್ತೀರೋ ಆ ಥರ ಕೊಡ್ಬೋದು. ಆ್ಯಂಡ್ ನೆಕ್ಸ್ಟ್ ನಾವು SSCA ಪಾಸಿಂಗ್ ಗ್ರೇಡ್ ಬಗ್ಗೆ ಮಾತಾಡೋಣ. ಸೊ ಓವರ್ ಲಾಸ್ಟ್ 1 ಡಿಕೇಡ್ ಅಂದರೆ 10 ಇಯರ್ಸಲ್ಲಿ ಗ್ಲೋಬಲಿ ಎಲ್ಲ ಕಂಟ್ರಿ, ನಾಟ್ ಓನ್ಲಿ ಇಂಡಿಯಾ, ಸೊ ಎಲ್ಲ ಕಂಟ್ರಿದು ಆವ್ರೇಜ್ ತೊಗೊಂಡಾಗ ಅಪ್ರಾಕ್ಸಿಮೇಟ್ಲಿ 40% ಆಫ್ ಸ್ಟೂಡೆಂಟ್ಸ್ SSCA ಪಾಸ್ ಮಾಡ್ತಾರೆ. ಇದು ಬಂದು ಪಾಸಿಂಗ್ ರೇಟ್ SSCAದು. ಆ್ಯಕ್ಚುಲಿ ಕಂಪೇರಿಂಗ್ ಟು ಅದರ್ ಎಕ್ಸಾಮ್ಸ್ ಇಟ್ಸ್ ಸ್ವಲ್ಪ ಪಾಸಿಂಗ್ ರೇಟ್ ಜಾಸ್ತಿನೇ ಇದೆ. ಸೊ ಆ್ಯಕ್ಚುಲಿ ಇದ್ರ ಮೇಲೆ ನೀವು ಒಳ್ಳೆ ಡಿಸಿಷನ್ ತೊಗೋಬೋದು, SSCA ಮಾಡೋದೋ ಬೇಡವೋ ಅಂತ. ಇದೊಂದು ಆಯ್ತಾ. ನೆಕ್ಸ್ಟ್ ಗೈಸ್, ನಾನು 13 ಪೇಪರ್ಸ್ ಅಂತ ಹೇಳಿದ್ನಲ್ಲ, ಆ 13 ಪೇಪರ್ಸ್ ಬಂದು ನೀವು ಇವಾಗ ಜಸ್ಟ್ 10th ಕಂಪ್ಲೀಟ್ ಮಾಡಿ SSCA ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಇವಾಗ ನೀವು 13 ಪೇಪರ್ಸ್ ಕೊಡಲೇಬೇಕಾಗುತ್ತೆ. ಅದು ಬಿಟ್ಟು ನೀವೇನಾದರೂ ಇವಾಗ ಬಿ ಕಾಮ್ ಮಾಡ್ತಿರ್ತೀರಾ ಅಂದ್ಕೊಳ್ಳಿ, ಬಿ ಕಾಮ್ ಜೊತೆ SSCA ಮಾಡ್ತೀರಾ ಅಂದರೆ ಒಂದಷ್ಟು ಎಕ್ಸೆಂಪ್ಷನ್ಸ್ ಬರುತ್ತೆ. ಆಮೇಲೆ ಅಥವಾ ಬೇರೆ ಯಾವ್ದಾದ್ರೂ ಕೋರ್ಸ್ ಮಾಡಿ ಜೊತೆಗೆ SSCA ಮಾಡ್ತಿದ್ದೀರಾ, ಒಂದು ಲೆವೆಲ್ ಆದಮೇಲೆ ಸರ್ಟನ್ ಎಕ್ಸೆಂಪ್ಷನ್ಸ್ ಇರುತ್ತೆ. ಇವಾಗ 4 ಪೇಪರ್ಸ್ ಎಕ್ಸೆಂಪ್ಷನ್ಸ್ ಇರ್ಬೋದು. ಇವಾಗ ನಾನು ಬಿ ಕಾಮ್ ವಿತ್ SSCA ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ನಾನು ತೊಗೊಂಡಿರೋ ಕಾಲೇಜಲ್ಲಿ 9 ಪೇಪರ್ಸ್ ಎಕ್ಸೆಂಪ್ಷನ್ಸ್ ಇದೆ ನನಗೆ. ಸೊ ನಾನು 9 ಪೇಪರ್ ಬರೆಯೋ ಹಾಗೆಲ್ಲ ಡೈರೆಕ್ಟ್ ಬರೀ 4 ಪೇಪರ್. ಆ ಥರ ಒಂದೊಂದು ಲೆವೆಲ್ಗೆ ಒಂದೊಂದು ಸರ್ಟನ್ ಎಕ್ಸೆಂಪ್ಷನ್ಸ್ ಇದೆ, ಆ ಥರದ್ದು ಇರುತ್ತೆ. ಇವಾಗ ಎಕ್ಸೆಂಪ್ಷನ್ಸ್ ಇರೋದ್ರಿಂದ ಓವರಾಲ್ ಡ್ಯೂರೇಷನ್ ಬಂದು ಕೋರ್ಸ್ದು ಕಮ್ಮಿ ಆಗುತ್ತೆ, ಈವನ್ ಫೀಸ್ ಕೂಡ ಕಮ್ಮಿ ಆಗುತ್ತೆ. ಆಗ ಅವಾಗ ನೀವು ಸ್ವಲ್ಪ ಬೇಗನೆ SSCA ಕಂಪ್ಲೀಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ SSCA ಬಗ್ಗೆ ಮಾತಾಡೋದಾದರೆ, ಇವಾಗ CAಗೆಲ್ಲ ಆರ್ಟಿಕಲ್ಶಿಪ್ ಇರುತ್ತೆ ಅಲ್ವಾ, ಅಂದರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ SSCAಗೂ ಹಾಗೇ ಅದಕ್ಕೊಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ರಿಕ್ವೈರ್ಮೆಂಟ್ ಅನ್ನೋದು ಇದೆ SSCAಗೂ ಕೂಡ. ಸೊ ನೀವು ಜಸ್ಟ್ 13 ಪೇಪರ್ಸ್ನ ಕಂಪ್ಲೀಟ್ ಮಾಡಿದ ತಕ್ಷಣ ನೀವು ಫುಲ್ SSCA ಮೆಂಬರ್ ಅಂತ ಆಗಲ್ಲ, ಬರೀ ಅದನ್ನು SSCA ಅಫ್ಲಿಯೇಟ್ ಅಂತ ಕರೀತಾರೆ. ವಿತ್ 3 ಇಯರ್ಸ್ ಆಫ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ರಿಕ್ವೈರ್ಮೆಂಟ್ ನೀವು SSCA ಮೆಂಬರ್ ಅಂತ ಕರೆಸ್ಕೊಳ್ತೀರ. ಸೊ ಎಲ್ಲ ಕಂಪ್ನಿಯವರು ನೋಡೋದು ಅದೇ ಅಲ್ವಾ, ಬರೀ ಥಿಯರಿ ನಾಲೆಜ್ ಇಂಪಾರ್ಟೆಂಟ್ ಆಗಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಲ್ವಾ. ಸೊ ಇಲ್ಲಿ ನಿಮಗೆ 3 ಇಯರ್ಸ್ ಎಕ್ಸ್ಪೀರಿಯನ್ಸು ಬೇಕೇ ಬೇಕು SSCA ಮೆಂಬರ್ ಅಂತ ಅನ್ಸ್ಕೊಳ್ಳೋದಕ್ಕೆ. ನೆಕ್ಸ್ಟ್ SSCA ಸ್ಕೋಪ್ ಏನು ಅಂತ ನೋಡೋಣ. ಸೊ SSCA ಸ್ಕೋಪ್ ಇಂಡಿಯಾ ಬಗ್ಗೆ ನಾನು ಫಸ್ಟ್ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಕಾಮರ್ಸ್ ಸ್ಟೂಡೆಂಟ್ಸ್ಗೆಲ್ಲ ದಟ್ ಬಿಗ್ 4 ಕಂಪ್ನೀಸ್ ಅಂತ ಇದೆ, KPMG ಆಗಿರ್ಬೋದು, ಡೆಲಾಯ್ಟ್ ಆಗಿರ್ಬೋದು, PwC, EY, ಈ ಕಂಪ್ನೀಸಲ್ಲೇ SSCAನ ತುಂಬ ಹೈರ್ ಮಾಡ್ತಾ ಇದೆ. ಆ್ಯಕ್ಚುಲಿ ಎಷ್ಟೊಂದು ಜನ SSCA ಅನ್ನೋ ಹೆಸರು ಕೇಳೇ ಇರಲ್ಲ, ಬಿಕಾಸ್ ಅದು ಈಗೀಗ ಸ್ವಲ್ಪ ಇಂಡಿಯಾದಲ್ಲಿ ಗ್ರೋ ಆಗ್ತಾ ಇರೋದು, ಇವಾಗ ಲಾಸ್ಟ್ 10 ಇಯರ್ಸಿಂದ ಸ್ವಲ್ಪ ಸ್ವಲ್ಪನೇ ಗ್ರೋ ಆಗ್ತಾ ಬಂದಿದೆ. ಆದರೆ ಕಂಪ್ನೀಸ್ಗೆಲ್ಲ ಅದ್ರ ಬಗ್ಗೆ ಗೊತ್ತೇ ಇರುತ್ತೆ, SSCA ಅನ್ನೋದು ಅದ್ರದ್ದು ಒಂದು ಲೆವೆಲ್ ಹಾಗೇ ಇರುತ್ತೆ. ಕಂಪ್ನೀಸ್ ಎಲ್ಲ ಹೈರ್ SSCA ಅವ್ರನ್ನ ಮಾಡ್ತಾರೆ, ಆಲ್ಮೋಸ್ಟ್ CA ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. CAಗೆ ಯಾವ್ಯಾವ ಜಾಬ್ ರೆಕ್ರೂಟ್ ಮಾಡ್ತಾರೋ ಸೇಮ್ SSCAಗೂ ಕೂಡ ಮಾಡೋದು, ಎಕ್ಸೆಪ್ಟ್ ಫ್ಯೂ ಏರಿಯಾಸ್ ಲೈಕ್ ಇಂಡಿಯನ್ ಲಾ ಆಗಿರ್ಬೋದು, ಇಂಡಿಯನ್ ಟ್ಯಾಕ್ಸ್ ಆಗಿರ್ಬೋದು, ಇವೆರಡು ಇದು ಬಿಟ್ಟು ಇನ್ನೆಲ್ಲದೊಳಗೂ CAಗೆ ಏನೇನು ಜಾಬ್ ಕೊಡ್ತಾರೋ SSCAಗೂ ಸೇಮ್ ಜಾಬ್ ಇದೆ. ಆ್ಯಂಡ್ ನೆಕ್ಸ್ಟ್ SSCAಗೆ ಯಾವ್ಯಾವ ಜಾಬ್ ಸಿಗುತ್ತೆ ಅಂತ ನೋಡೋದಾದರೆ, ಅಕೌಂಟಿಂಗ್ ಅಡ್ವೈಸರಿ ಅನ್ನೋದು ಸಿಗುತ್ತೆ ಜಾಬು, ದೆನ್ ಮರ್ಜರ್ಸ್ ಆ್ಯಂಡ್ ಅಕ್ವಿಸಿಷನ್ಸ್, ವ್ಯಾಲ್ಯೂಯೇಷನ್ಸ್, ರಿಸ್ಕ್ ಅಡ್ವೈಸರಿ, ಫಾರೆನ್ಸಿಕ್ ಆಡಿಟ್, ಸ್ಟ್ಯಾಚುಟರಿ ಆಡಿಟ್, ಈ ಎಲ್ಲ ಕೆಲಸಗಳು SSCAಗೆ ಸಿಗುತ್ತೆ. ಇನ್ನು ಸುಮಾರಷ್ಟಿದೆ, ನನಗೆ ಸಿಕ್ಕಿದಂಥ ಇನ್ಫಾರ್ಮೇಷನ್ ಪ್ರಕಾರ ಈ ಕೆಲಸಗಳನ್ನೆಲ್ಲ ಈ ಜಾಬ್ಗೆಲ್ಲ SSCAನ ಹೈರ್ ಮಾಡ್ತಾರೆ. ನೆಕ್ಸ್ಟ್ ಸ್ಯಾಲ್ರಿ ಪ್ಯಾಕೇಜ್ SSCAಗೆ ಅಂತ ಬಂದರೆ, ಆಲ್ಮೋಸ್ಟ್ CA ಎಷ್ಟು ಅರ್ನ್ ಮಾಡ್ತಾರೋ ಸೇಮ್ ಪ್ಯಾಕೇಜ್ ಸ್ಟಾರ್ಟಿಂಗ್ SSCAಲ್ಲೂ ಇದೆ.
ಸೊ ಎರಡು ಸ್ಯಾಲ್ರಿ ಪ್ಯಾಕೇಜ್ ಅಲ್ಲಿ ಏನಷ್ಟು ಡಿಫ್ರೆನ್ಸ್ ಇಲ್ಲ. ಅದು ನೀವು ರೈಟ್ ಕಂಪನೀಸ್ಗೆ ಹೋದ್ರೆ ಅಲ್ಲಿ ಏನು ACCA ಮತ್ತೆ CA ಡಿಫ್ರೆನ್ಸ್ ಇರಲ್ಲ ಸ್ಯಾಲ್ರಿ ಪ್ಯಾಕೇಜ್ಗೆ. ಕರೆಕ್ಟ್ ಡೊಮೈನ್ಗೆ ಮತ್ತೆ ಕರೆಕ್ಟ್ ಕಂಪನೀಸ್ಗೆ ನೀವು ಜಾಯ್ನ್ ಆಗ್ಬೇಕಷ್ಟೇ. ನೆಕ್ಸ್ಟ್ ಮೇನ್ ಟಾಪಿಕ್ ACCA ಬಗ್ಗೆ ಏನು ಅಂದ್ರೆ ಫೀ ಸ್ಟ್ರಕ್ಚರ್ ಏನು ACCA ಅಂತ. ಸೊ ಆವ್ರೇಜ್ ಆಗಿ ತಗೊಂಡ್ರೆ ಇವಾಗ ನೀವು ಫಸ್ಟ್ ಪೇಪರಿಂದ ಫುಲ್ 13 ಪೇಪರ್ಸ್ ಕೊಡ್ತೀರಾ ಅಂದರೆ ಆಲ್ಮೋಸ್ಟ್ ಇವಾಗ ನೀವು ನಾನು ಅವಾಗ ಹೇಳಿದಾಗೆ ಡ್ಯೂರೇಷನ್ ಬಂದು ಆವ್ರೇಜ್ ಅಲ್ಲಿ 2.5 to 3 years ಆಗುತ್ತೆ. ಸೊ ಈ 3 ವರ್ಷಕ್ಕೆ 3.5 to 4 lakhs ತನಕ ಇದು ಫೀಸ್ ಆಗುತ್ತೆ. ಎಕ್ಸೆಂಪ್ಷನ್ಸ್ ಇನ್ಕ್ಲೂಡ್ ಆಗಿಲ್ಲ ಅದರೊಳಗೆ. ನೀವು ಎಕ್ಸೆಂಪ್ಷನ್ಸ್ ಎಷ್ಟು ನಿಮಗೆ ಸಿಗುತ್ತೋ ಅಷ್ಟೇ ಆಟೋಮೆಟಿಕಲಿ ಫೀ ಸ್ವಲ್ಪ ಕಡಿಮೆ ಆಗ್ತಾನೆ ಹೋಗುತ್ತೆ ಅಲ್ವಾ. ಸೊ ಎಕ್ಸೆಂಪ್ಷನ್ಸ್ ಮೇಲೆ ಫೀ ಡಿಪೆಂಡ್ ಆಗುತ್ತೆ. ಅದು ಬಿಟ್ಟು ನೀವು ಫುಲ್ 13 papers ಕೊಡ್ತೀರಾ ಅಂದರೆ 3.5 lakhs to 4 lakhs ಆಗುತ್ತೆ. ನಾನು ಇವಾಗ ಆಲ್ಮೋಸ್ಟ್ 3.5 to 4 lakhs ಅಂತ ಹೇಳಿದ್ನಲ್ಲ, ಈ ಫೀಸಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಬಂದು ಎಕ್ಸಾಮ್ ಫೀಸ್ ಇನ್ಕ್ಲೂಡ್ ಆಗುತ್ತೆ. ಎಕ್ಸಾಮ್ ಫೀಸ್ ಅಂದರೆ ನೀವು ಈಚ್ ಟೈಮ್ ಎಕ್ಸಾಮ್ ಬರೀಬೇಕಾದ್ರೆ ಒಂದೊಂದು ಎಕ್ಸಾಮ್ಗೆ ಒಂದೊಂದಷ್ಟು ಫೀಸ್ ಅಂತ ಇರುತ್ತೆ. ಆನ್ ಆವ್ರೇಜ್ 1 paper $10,000 ಅಂತ ಅಂದ್ಕೊಳ್ಳೋಣ. ಅದಕ್ಕಿಂತ ವೇರಿ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು ಕಮ್ಮಿನೂ ಆಗ್ಬೋದು ಆಗ್ಬೋದು. ಆವ್ರೇಜ್ ಆಗಿ 10,000 per exam ಅಂತ ಅಂದ್ಕೊಳ್ಳೋಣ. ಆ ಎಕ್ಸಾಮ್ ಫೀಸ್ ಕಟ್ಟಬೇಕಾಗುತ್ತೆ. ಆಮೇಲೆ ರಿಜಿಸ್ಟ್ರೇಷನ್ ಫೀ ಅನ್ನೋದನ್ನ ಕಟ್ಟಬೇಕಾಗುತ್ತೆ. ಅದು 1 time ನೀವು ಸ್ಟಾರ್ಟಿಂಗ್ ರಿಜಿಸ್ಟರ್ ಆಗ್ತಿರಲ್ಲ ಅವಾಗೊಂದ್ಸತಿ ಕಟ್ಟಬೇಕು. ಆ್ಯಂಡ್ ದೆನ್ ಸಬ್ಸ್ಕ್ರಿಪ್ಷನ್ ಫೀ ಅಂತ ಕಟ್ಟಬೇಕು. ಎವ್ರಿ ಇಯರ್ ಆ್ಯನ್ಯಲಿ ನೀವು ಸ್ಟೂಡೆಂಟ್ ಆದರೂ ಅಷ್ಟೇ, ACCA ಮೆಂಬರ್ ಆದರೂ ಅಷ್ಟೇ ಅದನ್ನು ಕಟ್ತಾನೆ ಇರಬೇಕು ಸಬ್ಸ್ಕ್ರಿಪ್ಷನ್ ಫೀ ಅನ್ನೋದು. ಆ್ಯಂಡ್ ದೆನ್ ನೆಕ್ಸ್ಟ್ ಸ್ಟಡಿ ಮಟೀರಿಯಲ್ ಅಫ್ಕೋರ್ಸ್ ನೀವು ಪರ್ಚೇಸ್ ಮಾಡಲೇಬೇಕಾಗುತ್ತೆ. ACCA ಓದ್ಕೊಳ್ಳೋಕ್ಕೆ ಆಗಿರ್ಬೋದು. ಆಮೇಲೆ ಟ್ರೈನಿಂಗ್ ಫೀ ಆದರೆ ನೀವು ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಟಿಗೆ ಹೋಗಿ ಸೇರ್ಕೊಳ್ತಿರೋ ಅಥವಾ ಇದು ಯೂನಿವರ್ಸಿಟಿಲೇ ನೀವು ಏನು ತೊಗೊಳ್ತಿದ್ದೀರೋ ಅದ್ರ ಜೊತೆಗೆ ಮಾಡ್ಕೊಂಡು ಹೋಗ್ಬೋದು ನಂತರ. ಅದಕ್ಕೆ ಒಂದು ಟ್ರೈನಿಂಗ್ ಫೀ ಅನ್ನೋದೊಂದು ಕಟ್ಟಬೇಕಾಗುತ್ತೆ. ದೆನ್ ಅಡಿಷ್ನಲ್ ಫೀಸ್, ಇವಾಗ ಏನೋ ಜಾಸ್ತಿ ಆಯಿತು, ಎಲ್ಲೋ ಒಂಚೂರು ಜಾಸ್ತಿ ಆಯಿತು, ಕಡಿಮೆ ಆಯಿತು, ಏನಾದ್ರು ಎಕ್ಸ್ಟ್ರಾ ಏನಾದರೂ ಕಟ್ಟಬೇಕಾಗುತ್ತೆ. ಸೊ ಅದಕ್ಕೆಲ್ಲ ಸೇರಿ ಅಡಿಷ್ನಲ್ ಫೀಸ್ ಅಂತ ಒಂದಷ್ಟು ಇಟ್ಕೊಂಡಿರ್ತೀನಿ. ಸೊ ಇದನ್ನೆಲ್ಲ ಸೇರಿಸಿದಾಗ ಆನ್ ಆನ್ ಆವ್ರೇಜ್ 3.5 lakhs to 4 lakhs ಆಗುತ್ತೆ. ಸೊ ಗೈಸ್, ಇದಿಷ್ಟು ಇನ್ಫಾರ್ಮೇಷನ್ ನನಗೆ ACCA ಬಗ್ಗೆ ಏನು ಗೊತ್ತೋ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದಿಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಿಮ್ಮ ಕ್ವೆಶನ್ ಎಲ್ಲ ಕೇಳಾದ್ಮೇಲೆ. ಸೊ ಯಾ, ಫೈನಲಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಲೆಟ್ಸ್ ಮೂವ್ ಟು ಫ್ಯೂ ಕ್ವೆಶನ್ಸ್ ಯು ಗೈಸ್ ಹ್ಯಾವ್ ಆಸ್ಕ್ಡ್ ಇನ್ ಮೈ ಪ್ರೀವಿಯಸ್ ವೀಡಿಯೋಸ್. ಒಂದು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ವೀಡಿಯೋ ಮಾಡಿದ್ದೆ. ಸೊ ಅದರೊಳಗೆ ಕೆಲವೊಂದು ಕ್ವೆಶನ್ಸ್ ಬಂದಿತ್ತು, ಇವಾಗ ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಇವಾಗ ಫಸ್ಟ್ ಕ್ವೆಶನ್ಗೆ ಹೋಗ್ತಾ ಇದ್ದೀನಿ. ಶಿವರತ್ನ ಶಿವರತ್ನ ಅನ್ನೋರು ಕೇಳ್ತಾ ಇರೋದು ಈ ಕ್ವೆಶನ್. ಹಾಯ್ ಅಕ್ಕ, ಐ 9th standard, ಐ ಜಾಯಿನ್ ನ್ಯೂ ಸ್ಕೂಲ್, ಪ್ಲೀಸ್ ಟೆಲ್ ಮಿ ದ ಟಿಪ್ಸ್ ಟು ಅಡ್ಜಸ್ಟ್ ಫಾರ್ ದಟ್ ಸ್ಕೂಲ್ ಅಂತ. ಓಕೆ, ಅಡ್ಜಸ್ಟ್ ನೀವು ಯಾವ್ದು ಹೊಸ ಸ್ಕೂಲಿಗೆ ಸೇರ್ಕೊಂಡ್ರು ಅಷ್ಟೇ, ಎಲ್ಲಿ ಹೊಸದಾಗಿ ಸೇರ್ಕೊಂಡ್ರು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿದೇ ಹಿಡಿಯುತ್ತೆ. ಅದೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಬೇರೆ ಒಂದು ದಾರಿ ಇಲ್ಲ. ಸೊ ಯಾವ್ದೋ ಫ್ರೆಂಡ್ಸ್ ಮಾಡ್ಕೊಳ್ಳಿ, ಹಾಗೆ ಅಡ್ಜಸ್ಟ್ ಆಗಿ ಹೋಗ್ಬೇಕು. ಯಾ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಇದು ಯೂಸರ್ WC ಅಂತ ಏನೋ ಇದೆ, ಅವ್ರು ಏನಂತ ಕೇಳ್ತಾ ಇದ್ದಾರೆ ಅಂದರೆ, ಇಫ್ ಐ ಡೂ BCOM ವಾಟ್ ಜಾಬ್ ಆಪರ್ಚುನಿಟೀಸ್ ಇಸ್ ದೇರ್ ಟೆಲ್ ಪ್ಲೀಸಸ್. ಓಕೆ, ಸೊ ಈ ಕ್ವೆಶನ್ಗೆ ನಂಗೆ ಗೊತ್ತಿರೋದೇನು ಅಂದರೆ, ನೀವು BCOM ಆದಮೇಲೆ CA ಮಾಡ್ಬೋದು, ACCA ಮಾಡ್ಬೋದು. ನಾನು ಅಷ್ಟೊತ್ತಿಂದ ಹೇಳಿದ ಹಾಗೆ CFA, CMA, CS ಅದೆಲ್ಲ ಮಾಡ್ಬೋದು. ಅದು ಬಿಟ್ಟು ಬ್ಯಾಂಕಿಂಗ್ ಸೆಕ್ಟರಲ್ಲಿ ನೀವು ವರ್ಕ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಬಿಸ್ನೆಸ್ ಅಕೌಂಟಿಂಗ್ ಆ್ಯಂಡ್ ಟ್ಯಾಕ್ಸೇಷನ್ ಕೋರ್ಸ್ ಮಾಡ್ಬೋದು. ನೆಕ್ಸ್ಟು ಬಿಸ್ನೆಸ್ ಅನಾಲಿಸ್ಟ್ ಆಗಿ ನೀವು ವರ್ಕ್ ಮಾಡ್ಬೋದು. ಆ್ಯಂಡ್ ಫೈನಾನ್ಸು, ಇನ್ವೆಸ್ಟ್ಮೆಂಟ್ ಅನಾಲಿಸ್ಟು, ಆಮೇಲೆ IT ಇಂಡಸ್ಟ್ರೀಲಿ ತುಂಬ ಕೆಲಸಗಳಿರುತ್ತೆ. ಅದೇ ಬಿಸ್ನೆಸ್ ಅನಾಲಿಸ್ಟ್, ಫೈನಾನ್ಷಿಯಲ್ ಅನಾಲಿಸ್ಟು, ಪ್ರಾಜೆಕ್ಟ್ ಮ್ಯಾನೇಜರ್, IT ಕನ್ಸಲ್ಟೆಂಟ್, ಡೇಟಾ ಅನಾಲಿಸ್ಟ್, ಆಪ್ರೇಷನ್ಸ್ ಮ್ಯಾನೇಜರ್, ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್, ಆಮೇಲೆ ತುಂಬ ಇದೆ ಆ ಥರ. ಆಮೇಲೆ ಇದ್ರ ಬಿಟ್ಟು ನನ್ನ ಕೇಳೋದಾದರೆ ಇದ್ಬಿಟ್ಟು ಬೇರೆ ಕೋರ್ಸ್ ಮಾಡಿದ್ರೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಅಂತ ನನಗೆ ಅನಿಸುತ್ತೆ. ಎಷ್ಟೊಂದಿದೆ ಕೋರ್ಸು, CA, CS, CMA, ಆಮೇಲೆ ಅದೇ ACCA, ತುಂಬ ಆ ಥರ ಕೋರ್ಸ್ಗಳಿದೆ. ಸೊ ಅದರೊಳಗೆ ನೀವು ಅದರ ಮಾಡ್ಕೊಂಡ್ರೆ ಸ್ವಲ್ಪ ಸ್ಕೋಪ್ ಜಾಸ್ತಿ ಇರುತ್ತೆ, ಸ್ಯಾಲ್ರಿ ಪ್ಯಾಕೇಜು ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಆರ್ಟ್ ವಿತ್ ಮೀ ಅನ್ನೋರು, ಐ ವಾಂಟ್ ಟು ಬಿಕಮ್ ಸಿಂಗರ್ ಬಟ್ ಐ ಡೋಂಟ್ ವಾಂಟ್ ಟು ಗೋ ಸಿಂಗಿಂಗ್ ಕ್ಲಾಸಸ್, ವಿಲ್ ಯು ಟೀಚ್ ಅಸ್ ಥ್ರೂ ದಿಸ್ ಯೂಟ್ಯೂಬ್ ಚಾನಲ್?
ಇದ್ರ ಬಗ್ಗೆ ನಾನು ಇವತ್ತು ಯೋಚನೆ ಮಾಡಿಲ್ಲ. ಸೊ ಸದ್ಯಕ್ಕೇನು ಮ್ಯೂಸಿಕ್ ಟೀಚ್ ಮಾಡಬೇಕು ಅಥವಾ ಇದು ಈ ಯೂಟ್ಯೂಬ್ ಚಾನಲ್ ಮೂಲಕ ಅನ್ನೋದೆಲ್ಲ ಐಡಿಯಾನೇ ಇಲ್ಲ ನನಗೆ. ನಾನಿನ್ನೂ ಕಲಿತಾ ಇದ್ದೀನಿ, ಇನ್ನೂ ಸಿಕ್ಕಾಪಟ್ಟೆ ಕಲಿಯೋದಿದೆ, ಎಕ್ಸ್ಪ್ಲೋರ್ ಮಾಡೋದಿದೆ. ಅದಕ್ಕೆ ಇನ್ನು ಟೈಮ್ ಸಾಕಾಗ್ತಿಲ್ಲ ನನಗೆ. ಇನ್ನು ತುಂಬ ಕೆಲಸ ಮಾಡೋದಿದೆ ಈ ಫೀಲ್ಡಲ್ಲಿ, ಅದೆಲ್ಲ ಮಾಡಾದ್ಮೇಲೆ ಹೇಳ್ಕೊಡೋದೆಲ್ಲ ಇದ್ದಿದ್ದೆ ಅಲ್ವಾ. ಸೊ ಅದಿವಾಗ ಸದ್ಯಕ್ಕೆ ಅದ್ರ ಕಡೆ ನಡೀತಾ ಇದ್ದೀನಿ. ಇನ್ನು ಹೇಳ್ಕೊಡೋ ಕಡೆ ಏನು ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ, ನೋಡೋಣ ಮುಂದೆ ಯಾವಾಗಾದರೂ. ಸೊ ಯಾ ಗೈಸ್, ಈ ಎಲ್ಲ ಕ್ವೆಶನ್ಸ್ಗಳನ್ನ ನೀವು ಕೇಳಿದ್ರಿ, ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ಐ ಹೋಪ್ ಸೊ ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಯಿತು ಅಂತ. ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರ ಕಂಟೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದರೆ ಹೇಳಿ, ಈ ಥರ ಕಂಟೆಂಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ತೀನಿ ಇನ್ನು ಮುಂದೆ ಹಾಕೋದಕ್ಕೆ. ಯಾ ದಟ್ಸ್ ಫಾರ್ ಟುಡೇ ಗೈಸ್, ಹೋಪ್ ಯು ಲೈಕ್ ದಿಸ್ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಡು ನಾಟ್ ಫಾರ್ಗೆಟ್ ಟು ಲೈಕ್, ಕಮೆಂಟ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಟೇಕ್ ಕೇರ್ ಅಂಟಿಲ್ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್.